ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ನಾವು ಕತಾರ್ ಕ್ಯಾಪಿಟಲ್ ಸಿಟಿ ದೋಹಾದಿಂದ ಸುಮಾರು 90 ಕಿಲೋಮೀಟರ್ನಷ್ಟು ದೂರ ಇರತಕ್ಕಂಥ ಜಕ್ರಿತ್ ಅನ್ನೋ ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಇದು ಒಂದು ನಿರ್ಜನವಾದ ಪ್ರದೇಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗದಲ್ಲಿ ನಾವು ತುಂಬ ಆಕರ್ಷಕವಾದಂತಹ ಜಕ್ರಿತ್ ಕೋಟೆ ಒಂದಾದರೆ, ಎರಡನೇದು ಜಕ್ರಿತ್ ಪೆನನ್ಸುಲಾ ಅಂದರೆ ಪರ್ಯಾಯ ದ್ವೀಪ. ಏನಿದು ಪರ್ಯಾಯ ದ್ವೀಪ ಅಂತ ಅನ್ಕೊತಾ ಇದ್ದೀರಾ? ಪರ್ಯಾಯ ದ್ವೀಪ ಅಂದರೆ ಇದು ಒಂದು ಭಾಗವಾಗಿದ್ದು ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿದೆ. ಅಂದರೆ ಒಂದು ಬದಿಯಲ್ಲಿ ಮುಖ್ಯ ಭೂಭಾಗಕ್ಕೆ ಸಂಪರ್ಕ ಹೊಂದಿದೆ ಅಂತ ಅರ್ಥ. ಮೂರನೇದು ಫಿಲಿಂ ಸಿಟಿ, ನಾಲ್ಕನೇದು ಮುರ್ವಾಬ್ ಆರ್ಕಿಯೋಲಾಜಿಕಲ್ ಸೈಟ್. ಅಂದರೆ ಈ ಪ್ರದೇಶದ ಅವಶೇಷಗಳು 9ನೇ ಶತಮಾನದಷ್ಟು ಹಿಂದಿನದ್ದಾಗಿರುತ್ತೆ. ಇವಾಗ ನಾವು ಇದೇ ಜಾಗದಲ್ಲಿರ್ತಕ್ಕಂಥ ಜಕ್ರಿತ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಇದೊಂದು ನಿರ್ಜನವಾದಂತಹ ಕಡಲ ತೀರ, ಜನಸಂದಣಿಯಿಂದ ತಪ್ಪಿಸ್ಕೊಂಡು ಪ್ರಶಾಂತತೆಯ ನಡುವೆ ಒಂದು ದಿನ ಬದುಕಬೇಕು ಅಂತ ಇರೋರಿಗೆ ಈ ಒಂದು ಜಾಗ ನಿಜವಾಗ್ಲೂ ಮನಸ್ಸಿಗೆ ಚಿಕಿತ್ಸೆ ಕೊಟ್ಟೇ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗ ನೀವು ಭೂಪ್ರದೇಶದ ಪ್ರಶಾಂತ ಸೌಂದರ್ಯವನ್ನು ಆನಂದಿಸಕ್ಕೆ ಅತ್ಯುತ್ತಮವಾದಂತಹ ಸ್ಥಳವಾಗಿದೆ. ಇದೇ ಜಾಗಗಳಲ್ಲಿ ಇಲ್ಲಿನ ಲೋಕಲ್ ಸಿಟಿಸನ್ಸ್ ಆದ ಕತರಿಗಳು ವಿಂಟರ್ನ ಸಮಯದಲ್ಲಿ ತಿಂಗಳಾನುಗಟ್ಟಳೆ ಸಮಯವನ್ನು ಕ್ಯಾರವಾನ್ ಅಥವಾ ಟೆಂಟ್ಗಳನ್ನು ಹಾಕಿ ವಿಶ್ರಮಿಸುತ್ತಾರೆ. ಈ ಆಳವಾದ ನೀರು ಮತ್ತು ಕರಾವಳಿ ಯುದ್ಧಕ್ಕೂ ಮರಳಿನ ತೀರಗಳು ಅತಿ ವಾಸ್ತವಿಕ ವಾತಾವರಣನ ಹೆಚ್ಚಿಸುತ್ತೆ ಮತ್ತು ನಿಮ್ಮ ಕುಟುಂಬದೊಂದಿಗೆ ವಿರಾಮ ಸಂಜೆ ಕಳೆಯಕ್ಕೆ ಈ ಜಾಗ ಅತ್ಯಂತ ಅದ್ಭುತವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದೇಶದ ಎಷ್ಟೋ ಕಡಲ ತೀರಗಳು ಸಾಮಾನ್ಯವಾಗಿ ಜನರಿಂದ ತುಂಬಿದ್ರೆ ಜಕ್ರಿತ್ನ ಈ ಕಡಲ ತೀರ ಮಾತ್ರ ನಿರ್ಜನ ಪ್ರದೇಶವಾಗಿದ್ದು ಅದರ ಪ್ರಶಾಂತ ವಾತಾವರಣದಲ್ಲಿ ಶಾಂತಿಯನ್ನು ಕಂಡುಕೊಳ್ಳಕ್ಕೆ ಪರಿಪೂರ್ಣವಾದಂತಹ ಸ್ಥಳವಾಗಿದೆ ಅಂತ ಹೇಳಿದ್ರೆ ಸುಳ್ಳಾಗೋದಿಲ್ಲ. ನಮ್ಮ ನಿಮ್ಮ ದೈನಂದಿನ ಜೀವನಕ್ಕೆ ವಾರಕ್ಕೊಮ್ಮೆಯಾದರೂ ಇಂತಹ ಪ್ರಾಕೃತಿಕ ಜಾಗಕ್ಕೆ ದಯವಿಟ್ಟು ವಿಸಿಟ್ ಮಾಡಲೇಬೇಕು, ಮನಸ್ಸನ್ನು ತಿಳಿ ಮಾಡಿಕೊಳ್ಳಲೇಬೇಕು. ನಾವು ಕೂಡ ಅಕ್ಕಿ ರೊಟ್ಟಿ ಜೊತೆಗೆ ಕಾಯಿ ಚಟ್ನಿ ಮಾಡಿ ಈ ಪ್ರಶಾಂತವಾದ ಪರಿಸರದಲ್ಲಿ ಊಟ ಮಾಡಿ ಸ್ವಲ್ಪ ಸಮಯ ಕಳೆಯೋಕೆ ಅಂತಾನೆ ಬಂದಿದ್ದೀವಿ. ಇವಾಗ ನೀವು ನೋಡಿರೋ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಆದಷ್ಟು ಬೇಗ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ವಿಡಿಯೋನ ಶೇರ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಥ್ಯಾಂಕ್ಸ್.